ಸಪ್ಲೈ ಮಾಡಿ ಬರ ಎಲ್ಲ ಕೆಲಸ ಮುಗಿಸಿ ಮುಂದಿನ ಕೆಲಸಕ್ಕೆ ರೆಡಿ ಕೇನ್ರಿ ದನಿಯರ ಹಂಗ ಕೋಟಾ ನೋಟ್ನ ಅವರಿಗೆ ಬೆಟ್ಟಾಕ್ ಬಂದಿಯಾ ಹೌದು ಸರ್ ಹೌದು ಮನೆಯ ಕೀರ್ತಿ ಕಳಸವಾಗಿರುವ ನನ್ನ ತಂಗಿ ಚೆನ್ನಾಗಿದ್ದಾಳೇನು ತುಂಬಾ ಚೆನ್ನಾಗಿದ್ದಾಳೆ ಶ್ರೀಮಂತರೆ ಪರವಾಗಿಲ್ಲ ಏನು ವಿಶೇಷ ಇವತ್ತು ನಿನ್ನ ತಮ್ಮನ ಜೊತೆ ನಮ್ಮ ಮನೆ ಕಡೆ ಬಂದಿರ್ವಿಯಲ್ಲ ಅವನ ನೌಕರಿ ಬಗ್ಗೆ ಏನಾದರೂ ಹೌದು ಶ್ರೀಮಂತರೆ ಅದೇ ವಿಷಯಕ್ಕಾಗಿ ತಮ್ಮಲ್ಲಿ ಬಂದಿದ್ದೆ ಕೇಳು ನಿನಗೆ ಏನು ಬೇಕು ಹೇಳು ना विरोध है ನಿಮಗಾಗಿ ಏನಿಲ್ಲ ಶ್ರೀಮಂತರೆ ಇನ್ನೊಂದು ಲಕ್ಷ ರೂಪಾಯಿ ಬೇಕಾಗಿತ್ತು ಅದಕ್ಕಾಗಿ ತಮ್ಮಲ್ಲಿ ಬಂದಿದ್ದೆ ದಯವಿಟ್ಟು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಲಕ್ಷ ಏನಂದಿ 1 ಲಕ್ಷ ನನ್ನ ತಂದೆಯ ಸಿರಿ ಸಮಾನ ಸಂಪತ್ತುಗಾರನೆಂದು ಹೇಳುತ್ತೀಯಲ್ಲ ಹೀಗೆ ಪದೇ ಪದೇ ನನ್ನ ಹತ್ತಿರ ಸಾಲ ಕೇಳಲು ಬರುವುದಂದರೆ ಅವಮಾನವೇ ಸರಿ ಶ್ರೀಮಂತರೇ ನಿಮ್ಮ ಮನೆಗೆ ನಾವು ಕಾಲ್ ಇಟ್ಟಿದ್ದೇವೆ ಅಂತ ಮನಸ್ಸಿಗೆ ಬಂದಂತೆ ಹಾರಾಡಬೇಡಿ ನಮ್ಮ ಅಣ್ಣನ ಮಾತಿಗೆ ಬೆಲೆ ಇದ್ದರೆ ಕೊಡಿ ತಪ್ಪೆ ನಮ್ಮ ಮಾನ ಮರ್ಯಾದೆಗೆ ಹದ್ದು ಮೀರಿ ಮಾತನಾಡಿದರೆ ನಿನ್ನನ್ನು ಗುದ್ದಿಕೊಳ್ಳಲಿಕ್ಕೆ ಬಾಲಗೈ ಮೇಲೆ ಬರಬೇಕಾಗುತ್ತದೆ ಅಣ್ಣ ಅಣ್ಣ ಇವನತ್ರ ಏನು ಕೇಳೋದು ದೊಡ್ಡ ಆ ಮೊದಲು ಹೋಗೋಣ ಶ್ರೀಮಂತರೆ ದಯವಿಟ್ಟು ಕ್ಷಮಿಸಿ ಬಿಡಿ ನೂರು ಎಕರೆ ಹೊಲ ಟೆನೆನ್ಸಿ ಕಾಯ್ದೆಯಲ್ಲಿ ಮುಳುಗಡೆಯಾಗಿ ಆ ರೀತಿ ಮಾತಾಡ್ತಾ ಇದ್ದಾನೆ ದಯವಿಟ್ಟು ಇದು ತಪ್ಪು ತಿಳಿಬೇಡಿ ಹೇಳು ಹೋಗ್ಲಿ ನನ್ನ ಹೆಸರಿಗೆ ಮುಂದೆ ಕೀರ್ತಿ ಬರಬೇಕಾದರೆ ನಾನು ಇದನ್ನೆಲ್ಲ ತಲೆ ಕಚ್ಚಿಕೊಳ್ಳುವೆ ನಿಂಬ ನನ್ನ ಹೆಸರಿಗೆ 50 ಎಕರೆ ಹೊಲ ಇದ್ದರು 50 ಜನ ರೈತರು ನನ್ನ ಹೊಲ ಉಳುತ್ತಿದ್ದರು ಅದರಲ್ಲಿ ಒಂದು ಗುಂಟೆ ಹೊಲನು ಯಾರಿಗೂ ಇಲ್ಲ ಪಾಪ ಅವರ ಹೆಂಡ್ರ ಮಕ್ಕಳ ಗೋಳಾಟ ನೋಡದಾರದೆ ನಾನು ಅವರಿಗೆ ಬಿಟ್ಟುಬಿಟ್ಟೆ ಇನ್ನು 10 ಎಕರೆ ನಿಮ್ಮಲ್ಲಿ ಮಾಡಿದ ಸಾಲಕ್ಕಾಗಿ ಮಾರಿದ್ದೇನೆ ಇನ್ನು 50 ಎಕರೆ ನನ್ನ ಹೆಸರಿಗಿದೆಪ್ಪ ನನ್ನ ಹೆಸರಿಗಿದೆ ಎಂತ ಗುಣವಂತರ ಪಾಲಿನೇ ಹೋಗಿ ಹುಡುಕಿಕೊಂಡು ಬಾ ಇವರಿಗೆ 1 ಲಕ್ಷ ಹಣ ಕೊಟ್ಟು ಕಳಿಸು ಹಾಗೆ ಬಾಂಡ್ ಪೇಪರ್ ಮೇಲೆ ಸೈನ್ ತೆಗೆದುಕೋ ಮೊದಲನೇ ಸಾಲ ತೀರಿದೆ ಎಂದು ಹೇಳಿ ಕಳಿಸು ಏನು ಕತ್ತಿ
ಶ್ರೀಮತ್ರೆ ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ನಾನೇನು ಬರ್ತೀನಿ ನೀವು ಇಷ್ಟ ಆರ್ಡರ್ ಕೊಟ್ಟು ಸಾಕು ಈ ಮಗ್ಗ ಹೆಂಗ ಮರ್ಡರ್ ಕೇಸ್ ಮುಚ್ಚಬೇಕು ಅನ್ನೋದು ಧರ್ಮರಾಜ್ ನೀನು ನನ್ನ ಮನೆಯ ಹತ್ತಿರ ಬರುತ್ತಲೇ ಇರಬೇಕು ನನ್ನ ತಮ್ಮಂದಿರೆ ನನ್ನ ಬಾಳಿನ ಧರ್ಮ ಜ್ಯೋತಿ ದೀಪ ಎಂದು ಹೇಳುತ್ತಿದ್ದೀಯಲ್ಲ ಆರದ ದೀಪ ಆರಿಸಲಿಕ್ಕೆ ಇಂದು ನಾ ಕೊಟ್ಟ 1 ಲಕ್ಷ ರೂಪಾಯಿ ಹಣವೇ ಸಾಕ್ಷಿ ಪ್ರಥಮ ಬಾರಿಗೆ ನನ್ನ ಬಾಳಿನ ಕುಡಿ ನಿನ್ನ ಮನೆಗೆ ಕಿಡಿಯಾಗಿ ಅಡಿಯಿಟ್ಟಿರುವಾಗ ಆ ಕಿಡಿಯಿಂದ ಪ್ರಜ್ವಲಿಸಿ ಆಕಾಶದತ್ತ ಬೆಳೆದಿರುವ ನಿನ್ನ ಸುಟ್ಟು ಪುಟ್ಟ ನಿನ್ನ ತಮ್ಮಂದಿರನ್ನು ಬೀದಿಯ ಭಿಕ್ಷುಕರಾಗಿ ಮಾಡದಿದ್ದರೆ ನಾನು ಧನರಾಜನೆಯಲ್ಲ ಧರ್ಮರಾಜ್ ಕೊನೆಗೊಂದು ದಿನ ನಿನ್ನನ್ನು ನನ್ನ ಮನೆಯ ಆಳಾಗಿ ದುಡಿಸಿಕೊಂಡು ನಿನ್ನ ಕಣ್ಣೀರಿನಿಂದ ನನ್ನ ಪಾದ ತೊಳೆದುಕೊಳ್ಳದಿದ್ದರೆ ಅಷ್ಟೊಂದು ಸುಲಭಲ್ಲ ನಾನು ನೀ ಮಾಡುವ ಕೆಲಸ ಏನು ಸಸಿ ಕನಸು ಕಾಣುತ್ತಿರುವ ಕಾನೂನು ನಾನಲ್ಲ ನೀನು ಧರ್ಮದ ದಾರಿಯಲ್ಲಿ ನಡೆಯುವ ಜನರಿಗೆ ಹಿಂಸೆ ಮಾಡಲು ಹೊರಟಿದ್ದ ನಾನು ತಿದ್ದಿಕೊಳ್ಳಬೇಕಾಗಿಲ್ಲ ಹೊಸುಗೂಸೆಂದು ಹಸಿ ಬಿಸಿ ಮಾಡದೆ ಕುಸುಮದಿಂದ ಸಾಕಿದರೆ ವಿಷ ಸರ್ಪದಂತೆ ನನ್ನನ್ನೇ ಕಚ್ಚಲು ಬರುವೆಯ ನಡೆದರು ತಡವರಿಸಿ ಹೆಡೆಯಲ್ಲಿ ಬಂದಿದ್ದೆ ವಿಷ ನಿನ್ನನ್ನು ಕಚ್ಚಲು ಹೋರಿಸುತ್ತೆ ನನ್ನ ನ್ಯಾಯ ಎಂಬ ಅಂಕುಶ ಅಂತ ವಿಷ ತುಂಬಿದ ಪ್ರಾಣಿಯನ್ನು ಹಿಡಿದು ಆಟವಾಡಿಸುವ ಹಾವಾಡಿಗ ನಾನು ತಮ್ಮನೆಂಬ ಅಭಿಮಾನದಿಂದ ಇನ್ನೊಮ್ಮೆ ತೆತ್ತಿ ಬುದ್ಧಿ ಹೇಳುವೆ ನಡೆಯುವ ಅವರ ಮನೆ ಮುರಿಬೇಕೆಂಬ ನಿನ್ನ ನಿರ್ಧಾರ ನಿನ್ನ ಮನೆ ಮುರಿದಿದೆ ಹುಷಾರ್ ನಾನು ತಿದ್ದಿಕೊಳ್ಳಬೇಕಾಗಿಲ್ಲ ನನಗೆ ಅಣ್ಣನೆಂದು ಹೇಳಿಕೊಳ್ಳಕ್ಕೂ ನಾಚಿಕೆ ಆಗುತ್ತಿದೆ ಆರುವ ಮುಂಚೆ ಅತಿ ಪ್ರಕಾಶವಾಗಿ ಉರಿದು ಬೆಳಕು ತೋರಿ ಆರಿದಂತೆ ಮಿಂಚು ಹತ್ತಿರುವಿ ನೀ ನನ್ನ ಮುಂದೆ ಇದೆ ಈ ಹುಲಿರಾಯ ಒಂದು ಸಲ ಗರ್ಜಿಸಿ ಮೋಡಿ ಮುಚ್ಚಿಕೊಂಡು ಗರತಿಯರ ಗಂಡಂದಿರು ಎದರೆ ಬೆಚ್ಚಿ ಬೀಳುವಾಗ ಒಬ್ಬ ಕುದುರೆ ವ್ಯಾಪಾರಿ ನಾಲಾಯಕ್ ನನಗ ಬಂದು ನನಗೆ ಸವಾಲು ಹಾಕಿದರೆ ಸುಮ್ಮನೆ ಬಿಡುವನೆ ನಿನ್ನಂತ ಗುಂಡಿಗೆ ಬಂಡತನಕ್ಕೆ ತಳಿ ತೂಗುವನ್ನ ಈ ಶಶಿ ಮಂದಾರ ಪರ್ವತ ಕಂಡ ಬಂದು ನನಗಪ್ಪಳಿಸಿದರು ಉದಯಿಸುವ ಸೂರ್ಯನಂತೆ ಉದಯಿಸಿ ಮತ್ತೆ ಉರುವೆ ನಿನ್ನೊಂದಿಗೆ ಹೊರಾಡಲು ಕೃಷ್ಣಾರ್ಜುನ ಕುದುರೆ ಸಂವಾರನಾಗಿ ಕೌರವರನ್ನು ಕೊಂದ ನಾನು ಧರ್ಮರಾಜನ ಕುದುರೆ ಸಂವಾರವಾಗಿ ನಿನ್ನನ್ನು ಕೊಲ್ಲೇ ಕೊಲ್ಲುತ್ತೇನೆ ಸಾವನ್ನೇ ಕರೆದ ಶೂರ ಯಾವುದಕ್ಕೂ ಹೇಸದ ನನ್ನೊಂದಿಗೆ ಸಮರವೇ ಬಚ್ಚ ತಂದೆಯ ಮಾತನ್ನು ಕೇಳದ ಲುಚ್ಚ ಆ ಧರ್ಮರಾಜನ ಹಿಂದೆ ಬಿದ್ದ ಹುಚ್ಚ ಒಳಗಡೆಯಿಂದ ಫೋಟೋ ಹೊಡಿತಾ ಇದೆಯಾ
ಸಣ್ಣ ದಣಿಯರ್ದ ಪೂಜೆ ಮಾಡಕ್ಕೆ ಒಂದು ಗುರ್ತ ಇರ್ಲಿ ಅಂತ ಹೊಡೆದೇ ದಣಿಯರ. ಆಯ್ತು, ಮೊದಲು ಏನಣ್ಣ ಮುಂದೆ ಸಾಗಿಸು, ಆಮೇಲೆ ವಿಚಾರಿಸೋಣ.